Good morning, students. Last class alli structure of flower na tilkondidre. Structure of flowers alli essential whorls, non essential whorls, yavadu essential whorls matte yavadu non essential whorls anta nimge idea bandide. Ee class alli naavu tilkontiruvanta information enandre that is the male reproductive unit concept na en madthi study madthidivi. Alli nimge swalpa information sikkide last class alli. Male reproductive unit and could lay first to Barwanta content and it is nothing but stamen. Okay, stamen diagram in Nenpide okay, stamen diagram then indicate Martivi. The elongated structure of the stamen is considered as a filament. Okay, elongated or stalk like structures stamen linen kanisute adana naavu filament anteli karitivi. And this filament terminally ended with andre filamentina terminal portion absorb madre terminally they are ended with a lobed structure, that one is called anther anteli martivi karitivi. And proximally the filament is attaches to the illi attach agiruttandre there attaches to the petal or thalamus of the flower. Thalamus of the flower again agirutte attach agirutte, that one is considered as a filament ant heli karithivi. Okay, second portion nimge gottide stamen and kudle erdu portion or erdu part agi divide martivi. First one filament and second one is considered as anther. Okay, anther and kudle in angiosperm anther is bilobed ant heli karithivi. Hagagi now diagram barita two lobes na nam en martivi indicate martivi, that's why they are considered as a bilobed ant heli en martivi indicate martivi. Again each lobe idu ondu lobe idu innondu lobe, each lobe they contain two theca, each lobe contain two theca, that's why two theca, that's why they are considered as a dithecus ant heli karithivi. Anther especially in angiosperm bilobed and they contain two theca, that's why they are considered as a dithecus ant heli martivi term use martivi. Idu now anther li nodvanta information. Next nodi totally now stamen observe martavare illi nimge stamen kanustha ide. The length of the stamen is completely depending upon the species. Species oriented enagutte length of the stamen depend agirutte. Kelavondralli small stamen observe martira inna kelavondralli quite bigger stamens na nam en martivi observe martivi, that's why the length of the stamen is completely depending upon the species mele enagirutte depend agirutte. It's a very important point. Next nodi anther ant kudle nimge gottide bilobed structure, bilobed structure ant heli karithivi. Yavaga anther indu transverse section martivi, transverse section athwa ts ant heli karithivi, we have to see the transverse section ant kudle anther is consist four sided structure. When you see the transverse section of anther, anther is four sided structure ant heli karithivi, four sided structure ant heli karithivi. Each corner contain, each corner contain microsporangia or pollen sac ant heli karithivi. Okay, when you see the transverse section of anther, anther is a four sided structure.
Again, they consist at corner microsporangia or pollen sac enagirutte corners alli enagirutte present irutte. Okay, idu now section observe madidaga further nodi each anther lobe they contain two microsporangia. Each anther lobe contain two microsporangia. When anther participated in maturation, yavaga anther develop agutte, the entire portion, iga idu anther, idu saha anther, okay, entire portion longitudinally they are occupied by pollen sac inda en madutte occupy maadkolute. It is a very important point. When the anther is completely matured or they are participated in the maturation, the maximum portion of the anther longitudinally they are occupied by pollen sac inda en madutte occupy maadutte. This is about the stamen anta heli karithe. ಗೊತ್ತಾಗ್ತಿದ್ಯಲ್ಲ. ಹಾಗಾಗಿ ನಾವು ಫೈನಲಿ ಒಂದು ಪಾಯಿಂಟ್ ಹೇಳಿದರೆ, ಇನ್ ಆಂಥರ್ ವಿ ಹ್ಯಾವ್ ಟು ಸಿ ದಿ ಟೂ ಇಂಪಾರ್ಟೆಂಟ್ ಪಾಯಿಂಟ್. ಒನ್ ಇಸ್ ಆಂಡ್ ಸಾರಿ ಇನ್ ಸ್ಟೆಮನ್ ವಿ ಹ್ಯಾವ್ ಟು ಸಿ ದಿ ಟೂ ಇಂಪಾರ್ಟೆಂಟ್ ಪಾಯಿಂಟ್. ಒನ್ ಇಸ್ ಆಂಥರ್ ಅಂಡ್ ಅಂದ ಒನ್ ಇಸ್ ಫಿಲಮೆಂಟ್ ಅಂತ ಹೇಳಿ ಏನ್ ಮಾಡ್ತೀವಿ, ಇಂಡಿಕೇಟ್ ಮಾಡ್ತೀವಿ. ಇದು ಫಸ್ಟ್ ಪಾರ್ಟ್ ಆಯ್ತು. ಸೆಕೆಂಡ್ ಪಾರ್ಟ್ ಇಂಡಿಕೇಟ್ ಮಾಡಿದರೆ, ಸೆಕೆಂಡ್ ಪಾರ್ಟ್ ಯಾವುದು ಅಂದ್ರೆ ದಟ್ ಈಸ್ ದಿ ಮೈಕ್ರೋಸ್ಪೊರಾಂಜಿಯಂ. ನಾವಿಲ್ಲಿ ನೋಡಿ ಹೆಡ್ಡಿಂಗ್ ಅಲ್ಲಿ ಇಂಡಿಕೇಟ್ ಮಾಡಿದೀವಿ ಮೈಕ್ರೋಸ್ಪೊರಾಂಜಿಯಂ ಅಂತೇಳಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ದಿಸ್ ಇಸ್ ದಿ ಡಯಾಗ್ರಾಮ್ ಮೈಕ್ರೋಸ್ಪೊರಾಂಜಿಯಂ, ಅಥವಾ ಇದನ್ನ ಟಿ ಎಸ್ ಆಫ್ ಯಂಗ್ ಆಂಥರ್ ಅಂತೇಳಿ ಕರಿತೀವಿ. ಇದು ಮೆಚೂರ್ ಆಗಿದೆ, ಇದು ಓಕೆ ಡಹಿಸೆನ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಆಗಿದೆ. ಇಟ್ ಇಸ್ ಅನ್ ಟಿ ಎಸ್ ಆಫ್ ಯಂಗ್ ಆಂಥರ್, ಅಥವಾ ನಾವು ಇದನ್ನ ನಾವೇನಂತ ಕರಿತೀವಿ ಅಂದ್ರೆ ಮೈಕ್ರೋಸ್ಪೊರಾಂಜಿಯಂ ಅಂತೇಳಿ ಏನ್ ಮಾಡ್ತೀವಿ, ಇಂಡಿಕೇಟ್ ಮಾಡ್ತೀವಿ. ಓಕೆ, ಈಗ ಮೈಕ್ರೋಸ್ಪೊರಾಂಜಿಯಂ ಅಂದ್ಕೊಳ್ಳಿ, ಇಲ್ಲಿ ಡಯಾಗ್ರಾಮ್ ಕಾಣಿಸ್ತಿದೆ ನೋಡಿ. ಅಗೇನ್ ನಾವು ಇದನ್ನ ಡಿವೈಡ್ ಮಾಡ್ಕೊಂಡು ನೋಡಿದರೆ ಎರಡು ಲೋಬ್ ಆಫ್ ಆಂಥರ್ ಇದೆ. ಅಗೇನ್ ಫೋರ್ ಸೈಡೆಡ್ ಸ್ಟ್ರಕ್ಚರ್ ಇದೆ. ಈ ಫೋರ್ ಸೈಡೆಡ್ ಸ್ಟ್ರಕ್ಚರ್ ಅಲ್ಲಿ ಅಗೇನ್ ಈಚ್ ಲೋಬ್ ಅಲ್ಲಿ ನೋಡಿ ಎರಡೆರಡು ಮೈಕ್ರೋಸ್ಪೊರಾಂಜಿಯಾ ಇದೆ, ಇಲ್ಲೂ ಮೈಕ್ರೋಸ್ಪೊರಾಂಜಿಯಾ ಇದೆ. ಟೋಟಲಿ ನಾವು ನಾಲ್ಕು ಮೈಕ್ರೋಸ್ಪೊರಾಂಜಿಯಾನ ಏನ್ ಮಾಡ್ತೀವಿ, ಅಬ್ಸರ್ವ್ ಮಾಡ್ತೀವಿ. ವಿ ಹ್ಯಾವ್ ಟು ಅಬ್ಸರ್ವ್ ಫೋರ್ ಮೈಕ್ರೋಸ್ಪೊರಾಂಜಿಯಾ. ಓಕೆ, ಮೈಕ್ರೋಸ್ಪೊರಾಂಜಿಯಂ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದರ ಸ್ಟ್ರಕ್ಚರ್ಸ್ ನಾವು ಅಬ್ಸರ್ವ್ ಮಾಡಿದರೆ, ದಿ ಮೈಕ್ರೋಸ್ಪೊರಾಂಜಿಯಂ ಇಸ್ ಮೇಡಪ್ ಆಫ್ ಫೋರ್ ಲೇಯರ್ಸ್. ನಾಲ್ಕು ಲೇಯರ್ಸ್ ಇಂದ ಏನಾಗಿದೆ, ಫಾರ್ಮೇಶನ್ ಆಗಿದೆ. ಫಸ್ಟ್ ಲೇಯರ್ ಎಪಿಡರ್ಮಿಸ್, ಸೆಕೆಂಡ್ ಲೇಯರ್ ಎಂಡೋಥೀಶಿಯಂ, ಥರ್ಡ್ ಲೇಯರ್ ಮಿಡಲ್ ಲೇಯರ್, ಫೋರ್ತ್ ಒನ್ ಟ್ಯಾಪೆಟಮ್ ಅಂತೇಳಿ ಕರಿತೀವಿ. ಮೈಕ್ರೋಸ್ಪೊರಾಂಜಿಯಂ ಆರ್ ಯಂಗ್ ಆಂಥರ್ ದ ಕಂಟೈನ್ ಫೋರ್ ಲೇಯರ್ಸ್, ಎಪಿಡರ್ಮಿಸ್, ಎಂಡೋಥೀಶಿಯಂ, ಮಿಡಲ್ ಲೇಯರ್, ಟ್ಯಾಪೆಟಮ್. ನಾಲ್ಕು ಲೇಯರ್ಸ್ ನಿಮ್ಗೇನಾಗುತ್ತೆ ಕಾಣಿಸ್ತಾ ಇದೆ ನೋಡಿ. ನಾಲ್ಕು ಲೇಯರ್ಸ್ ಡಯಾಗ್ರಾಮ್ ಅಲ್ಲಿ ಇಂಡಿಕೇಟ್ ಆಗಿದೆ. ಎಪಿಡರ್ಮಿಸ್ ಇದೆ, ಎಂಡೋಥೀಶಿಯಂ ಇದೆ, ಮಿಡಲ್ ಲೇಯರ್ ಇದೆ, ಅಂಡ್ ಇನ್ನರ್ ಮೋಸ್ಟ್ ಟೆಪೆಟಮ್ನ ನಾವೇನ್ ಮಾಡ್ತೀವಿ, ಅಬ್ಸರ್ವ್ ಮಾಡ್ತೀವಿ. ಓಕೆ, ಇವ್ರದ್ದು ಕ್ಯಾರೆಕ್ಟರ್ಸ್ ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಏನ್ ಕಾಣಿಸ್ತಿದೆ, ಎಪಿಡರ್ಮಿಸ್. ಎಪಿಡರ್ಮಿಸ್ ಇಸ್ ಅನ್ ಔಟರ್ ಮೋಸ್ಟ್ ಲೇಯರ್, ಔಟರ್ ಮೋಸ್ಟ್ ಲೇಯರ್ ಆಗಿ ಪ್ರೆಸೆಂಟ್ ಇರುತ್ತೆ. ಅಂಡ್ ದೀಸ್ ಎಪಿಡರ್ಮಿಸ್ ವಿಚ್ ಪ್ರೊವೈಡ್ ಪ್ರೊಟೆಕ್ಷನ್, ಪ್ರೊಟೆಕ್ಷನ್ ಏನ್ ಮಾಡುತ್ತೆ, ಪ್ರೊವೈಡ್ ಮಾಡುತ್ತೆ. ದಟ್ ಈಸ್ ದಿ ಫಂಕ್ಷನ್ ಆಫ್ ಎಪಿಡರ್ಮಿಸ್ ಅಂತ ಹೇಳಿ ಕರಿತೀವಿ. ಓಕೆ, ಫಸ್ಟ್ ಲೇಯರ್ ಆಯ್ತು. ಸೆಕೆಂಡ್ ಲೇಯರ್ ಎಂಡೋಥೀಶಿಯಂ, ನೆಕ್ಸ್ಟ್ ಟು ದಿ ಎಪಿಡರ್ಮಿಸ್, ನೆಕ್ಸ್ಟ್ ಟು ದಿ ಎಪಿಡರ್ಮಿಸ್ ದಟ್ ಲೇಯರ್ ಇಸ್ ಕನ್ಸಿಡರ್ ಆಸ್ ಎ ಎಂಡೋಥೀಶಿಯಂ ಅಂತೇಳಿ ಕರಿತೀವಿ. ಓಕೆ, ದಟ್ ಲೇಯರ್ ಇಸ್ ಕನ್ಸಿಡರ್ ಆಸ್ ಎ ಎಂಡೋಥೀಶಿಯಂ. ಆಫ್ಟರ್ ದಿ ಎಂಡೋಥೀಶಿಯಂ ವಿ ಹ್ಯಾವ್ ಟು ಅಬ್ಸರ್ವ್ ಮಿಡಲ್ ಲೇಯರ್, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದನ್ನ ಮಿಡಲ್ ಲೇಯರ್ ಅಂತೇಳಿ ಕರಿತೀವಿ. ಸಮ್ ಟೈಮ್ ದಿ ಮಿಡಲ್ ಲೇಯರ್ ಮೇ ಬಿ 1 to 6 ಲೇಯರ್ಸ್ ಅಲ್ಲಿ ಏನಾಗುತ್ತೆ ಪ್ರೆಸೆಂಟ್ ಇದೆ. ದಿ ಮಿಡಲ್ ಲೇಯರ್ 1 to 6 ಲೇಯರ್ಸ್ ಅಲ್ಲಿ ಏನಾಗುತ್ತೆ ಪ್ರೆಸೆಂಟ್ ಇದೆ, ದಟ್ ಈಸ್ ದಿ ಥರ್ಡ್ ಲೇಯರ್ ಆಯ್ತು. ಅಂಡ್ ನೆಕ್ಸ್ಟ್ ಒನ್
ಫೋರ್ತ್ ಲೇಯರ್ ದಟ್ ಈಸ್ ದಿ ಟೆಪೆಟಮ್. ಟೆಪೆಟಮ್ ಅಂದ ಕೂಡಲೇ ನಾವು ಫಸ್ಟ್ ಇಂಡಿಕೇಟ್ ಮಾಡುವಂತ ಪಾಯಿಂಟ್ ಏನು ಅಂದ್ರೆ ಇನ್ನರ್ ಮೋಸ್ಟ್ ಲೇಯರ್ ಅಂತೇಳಿ ಕಾಣ್ತೀವಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇಟ್ ಈಸ್ ಆನ್ ಟೆಪೆಟಮ್ ಲೇಯರ್. ಇನ್ನರ್ ಮೋಸ್ಟ್ ಲೇಯರ್ ಅಂತೇಳಿ ಏನ್ ಮಾಡ್ತೀವಿ, ಇಂಡಿಕೇಟ್ ಮಾಡ್ತೀವಿ. ಅಂಡ್ ದೀಸ್ ಟೆಪೆಟಮ್, ಇದ್ರದ್ದು ಸ್ಪೆಷಾಲಿಟಿ ಅಬ್ಸರ್ವ್ ಮಾಡ್ತಾ ಹೋದ್ರೆ, ಸಿಂಗಲ್ ಟೆಪೆಟಮ್ ಲೇಯರ್ ನಾವು ತಗೊಳ್ತಾ ಹೋದ್ರೆ, ದೀಸ್ ಟೆಪೆಟಮ್ ಲೇಯರ್ ವಿಚ್ ಆರ್ ಕಂಟೈನ್ ಡೆನ್ಸ್ ಸೈಟೋಪ್ಲಾಸಮ್. ಡೆನ್ಸ್ ಸೈಟೋಪ್ಲಾಸಮ್ ಏನಾಗುತ್ತೆ, ಪ್ರೆಸೆಂಟ್ ಇದೆ. ಅದೇ ತರ ಒನ್ ಆರ್ ಮೋರ್ ನ್ಯೂಕ್ಲಿಯೈ ವಿಚ್ ಆರ್ ಪ್ರೆಸೆಂಟ್ ಇನ್ ಟೆಪೆಟಮ್. ಟೆಪೆಟಮ್ ಸೆಲ್ನ ಪ್ರಾಪರ್ಟಿ ನೋಡಿ, ಟೆಪೆಟಮ್ ಸೆಲ್ ಪ್ರತಿ ಸೆಲ್ನ ಅಬ್ಸರ್ವ್ ಮಾಡ್ತಾ ಹೋದ್ರೆ ಡೆನ್ಸ್ ಸೈಟೋಪ್ಲಾಸಮ್ ಇದೆ ಫಸ್ಟ್ ಪಾಯಿಂಟ್. ಅಂಡ್ ಸೆಕೆಂಡ್ ಪಾಯಿಂಟ್ ಇಂಡಿಕೇಟ್ ಮಾಡಿದ್ರೆ ಒನ್ ಆರ್ ಮೋರ್ ನ್ಯೂಕ್ಲಿಯಸ್ ವಿಚ್ ಆರ್ ಪ್ರೆಸೆಂಟ್ ಇನ್ ಟೆಪೆಟಮ್, ಇದು ಟೆಪೆಟಮ್ ಸೆಲ್ನ ಪ್ರಾಪರ್ಟಿ ಆಯಿತು. ಅದೇ ತರ ಟೆಪೆಟಮಿನ ಫಂಕ್ಷನ್ ಅಬ್ಸರ್ವ್ ಮಾಡ್ತಾ ಹೋದ್ರೆ, ದೀಸ್ ಟೆಪೆಟಮ್ ವಿಚ್ ಆರ್ ಹೆಲ್ಪ್ಫುಲ್ ಫಾರ್ ನರೀಶ್ಮೆಂಟ್ ಆಫ್ ಡೆವಲಪಿಂಗ್ ಪೋಲನ್ ಗ್ರೈನ್ಸ್. ಏನು ನೀವು ಒಳಗಡೆ ಇಲ್ಲೆಲ್ಲ ಸೆಲ್ಸ್ ಅಬ್ಸರ್ವ್ ಮಾಡ್ತಿದ್ದೀರಾ, ಇದಿಷ್ಟು ಸೆಲ್ಸ್ ಏನಾಗುತ್ತೆ, ಪೋಲನ್ ಗ್ರೈನ್ ಸೆಲ್ಸ್. ಈ ಡೆವಲಪಿಂಗ್ ಪೋಲನ್ ಗ್ರೈನ್ ಸೆಲ್ಗೆ ನರೀಶ್ಮೆಂಟ್ ನ ಪ್ರೊವೈಡ್ ಮಾಡೋದು ಯಾರು ಅಂದ್ರೆ, ದಟ್ ಈಸ್ ದಿ ಟೆಪೆಟಮ್. ಓಕೆ, ಇದು ನಿಮ್ಮ ಫೋರ್ತ್ ಲೇಯರ್ ಅಬ್ಸರ್ವ್ ಮಾಡೋದಲ್ಲಿ ಅಂದ್ರೆ ಮೈಕ್ರೋಸ್ಪೊರಾಂಜಿಯಂ ಅಲ್ಲಿ ನಾವೇನ್ ಮಾಡ್ತೀವಿ, ಅಬ್ಸರ್ವ್ ಮಾಡ್ತೀವಿ. ಓಕೆ, ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಮೈಕ್ರೋಸ್ಪೊರಾಂಜಿಯಂ ಅಂದ ಕೂಡಲೇ ವಿ ಹ್ಯಾವ್ ಟು ಅಬ್ಸರ್ವ್ ಫೋರ್ ಲೇಯರ್ಸ್, ಎಪಿಡರ್ಮಿಸ್, ಎಂಡೋಥೀಶಿಯಂ, ಮಿಡಲ್ ಲೇಯರ್ ಟೆಪೆಟಮ್. ಓಕೆ, ಔಟರ್ ಮೋಸ್ಟ್ ಲೇಯರ್ ಎಪಿಡರ್ಮಿಸ್, ನೆಕ್ಸ್ಟ್ ಟು ದಿ ಎಪಿಡರ್ಮಿಸ್ ಎಂಡೋಥೀಶಿಯಂ, ನೆಕ್ಸ್ಟ್ ಟು ದಿ ಎಂಡೋಥೀಶಿಯಂ ಮಿಡಲ್ ಲೇಯರ್. ಇಟ್ ಮೇ ಬಿ 1 to 6 ಲೇಯರ್ಸ್ ಅಲ್ಲಿ ಏನಾಗುತ್ತೆ, ಪ್ರೆಸೆಂಟ್ ಇರುತ್ತೆ. ನೆಕ್ಸ್ಟ್ ಒನ್ ಇನ್ನರ್ ಮೋಸ್ಟ್ ಲೇಯರ್ ಟೆಪೆಟಮ್. ಟೆಪೆಟಮ್ ಸೆಲ್ನ ಪ್ರಾಪರ್ಟಿ ಅಬ್ಸರ್ವ್ ಮಾಡಿದರೆ ಡೆನ್ಸ್ ಸೈಟೋಪ್ಲಾಸಮ್ ಪ್ಲಸ್ ಒನ್ ಆರ್ ಮೋರ್ ನ್ಯೂಕ್ಲಿಯಸ್ ಆರ್ ಪ್ರೆಸೆಂಟ್. ದಿ ಫಂಕ್ಷನ್ ಆಫ್ ಟೆಪೆಟಮ್ ಅಬ್ಸರ್ವ್ ಮಾಡ್ತಾ ಹೋದ್ರೆ, ದೀಸ್ ಟೆಪೆಟಮ್ ವಿಚ್ ಆರ್ ಹೆಲ್ಪ್ಫುಲ್ ಫಾರ್ ನರೀಶ್ಮೆಂಟ್ ಆಫ್ ಡೆವಲಪಿಂಗ್ ಪೋಲನ್ ಗ್ರೈನ್ಸ್. ಡೆವಲಪಿಂಗ್ ಪೋಲನ್ ಗ್ರೈನ್ಸ್ ನ ನರೀಶ್ಮೆಂಟ್ ಏನ್ ಮಾಡುತ್ತೆ, ಟೆಪೆಟಮ್ ಸಪೋರ್ಟ್ ಮಾಡುತ್ತೆ. ದಿಸ್ ಇಸ್ ಅಬೌಟ್ ದಿ ಸೆಕೆಂಡ್ ಕಾನ್ಸೆಪ್ಟ್. ಯಾವುದು ಸೆಕೆಂಡ್ ಕಾನ್ಸೆಪ್ಟ್ ಅಂದ್ರೆ, ದಟ್ ಈಸ್ ದಿ ಮೈಕ್ರೋಸ್ಪೊರಾಂಜಿಯಂ. ಎರಡು ಕಾನ್ಸೆಪ್ಟ್ ಆಯ್ತು, ಒಂದು ಸ್ಟೇಮೆನ್, ಸೆಕೆಂಡ್ ಒನ್ ಇಸ್ ಮೈಕ್ರೋಸ್ಪೊರಾಂಜಿಯಂ. ಥರ್ಡ್ ಒನ್ ಟಾಪಿಕ್ ಅಬ್ಸರ್ವ್ ಮಾಡಿದ್ರೆ ಮೈಕ್ರೋಸ್ಪೋರೋಜೆನಿಸಿಸ್ ಅಂತೇಳಿ ಕರಿತೀವಿ. ಥರ್ಡ್ ಕಾನ್ಸೆಪ್ಟ್ ಮೈಕ್ರೋಸ್ಪೋರೋಜೆನಿಸಿಸ್ ಅಂತ ಕೂಡಲೇ, ಇಲ್ಲಿ ನಿಮಗೊಂದು ಫ್ಲೋ ಚಾರ್ಟ್ ಕಾಣಿಸ್ತಿದೆ. ಚಾರ್ಟ್ ನ ಹಾಗೆ ಒಂದ್ಸಲ ಅಬ್ಸರ್ವ್ ಮಾಡಿ. ಕೆಳಗಡೆ ಡೆಫಿನೇಷನ್ ಇದೆ, ಚಾರ್ಟ್ ತಿಳ್ಕೊಂಡಾದ್ಮೇಲೆ ನಿಮಗೆ ಡೆಫಿನೇಷನ್ ಬಹಳ ನೀಟಾಗಿ ಅರ್ಥ ಆಗುತ್ತೆ. ಓಕೆ, ಈಗ ಮೈಕ್ರೋಸ್ಪೋರೋಜೆನಿಸಿಸ್ ಅಂದ್ರೆ, ಮೈಕ್ರೋಸ್ಪೋರೋಜೆನಿಸಿಸ್ ಅಂದ್ರೆ ಈಗ ಆಲ್ರೆಡಿ ಎಲ್ಲರಿಗೂ ಐಡಿಯಾ ಬಂದಿದೆ, ಇದು ಮೈಕ್ರೋಸ್ಪೊರಾಂಜಿಯಂದು ಡಯಾಗ್ರಾಮ್. ಇಲ್ಲಿ ಕಾಣಿಸುವಂಥದ್ದು ಮೈಕ್ರೋಸ್ಪೊರಾಂಜಿಯ ಅಥವಾ ಪೋಲನ್ ಸ್ಯಾಕ್ ಅಂತೇಳಿ ಕರಿತೀವಿ. ಮತ್ತೆ ನಾಲ್ಕು ಲೇಯರ್ಸ್ ಇದೆ, ಲೇಯರ್ಸ್ ಸಹ ನಿಮಗೆ ನೆನಪಿದೆ. ಓಕೆ, ಈಗ ನೋಡಿ ಮೈಕ್ರೋಸ್ಪೊರಾಂಜಿಯಂ ಡಯಾಗ್ರಾಮ್ ಬರೆದಿದ್ದೀನಿ. ಇಲ್ಲಿ ಮೈಕ್ರೋಸ್ಪೊರಾಂಜಿಯ ಅಥವಾ ಪೋಲನ್ ಸ್ಯಾಕ್ನ ಏನು ಮಾಡಿದ್ದೀನಿ, ಇಂಡಿಕೇಟ್ ಮಾಡಿದ್ದೀನಿ. ಓಕೆ, ಒಂದು ಸಿಂಗಲ್ ಮೈಕ್ರೋಸ್ಪೊರಾಂಜಿಯನ್ ಅಬ್ಸರ್ವ್ ಮಾಡಿದ್ರೆ, ಒಂದನ್ನ ಮಾತ್ರ ಬರ್ಕೊಂಡಿದ್ದೀನಿ, ಇದೇ ತರ ಮೂರು ಇರ್ತವೆ. ಓಕೆ, ಮೈಕ್ರೋಸ್ಪೊರಾಂಜಿಯ ಆರ್ ಪೋಲನ್ ಸ್ಯಾಕ್, ವಿತಿನ್ ದಟ್ ವಿ ಹ್ಯಾವ್ ಟು ಅಬ್ಸರ್ವ್ ಹೋಮೋಜೀನಸ್ ಸ್ಪೆಷಲೈಸ್ಡ್ ಟಿಶ್ಯೂ ಆರ್ ಸೆಲ್, ದಟ್ ಸೆಲ್ ಇಸ್ ಕನ್ಸಿಡರ್ ಆಸ್ ಎ ಸ್ಪೋರೋಜಿನಸ್ ಟಿಶ್ಯೂಸ್ ಅಂತೇಳಿ ಕರಿತೀವಿ. ಎಲ್ಲಿ ನೋಡಿ, ನೀಟಾಗಿ ಅರ್ಥ ಮಾಡ್ಕೊಳ್ಳಿ, ಇದು ಮೈಕ್ರೋಸ್ಪೊರಾಂಜಿಯ ಆರ್ ಪೋಲನ್ ಸ್ಯಾಕ್ ಕವರ್ಡ್ ಬೈ ಎ ಟೆಪೆಟಮ್ ಇನ್ನರ್ ಮೋಸ್ಟ್ ಲೇಯರ್, ವಿತಿನ್ ದಟ್ ಇದರ ಒಳಗಡೆ ಹೋಮೋಜಿನಸ್ ಸ್ಪೆಷಲೈಸ್ಡ್ ಟಿಶ್ಯೂಸ್ ಆರ್ ಪ್ರೆಸೆಂಟ್, ದಟ್ ಒನ್ ಇಸ್ ಕಾಲ್ಡ್ ಸ್ಪೋರೋಜಿನಸ್ ಟಿಶ್ಯೂಸ್ ಅಂತೇಳಿ ಕರಿತೀವಿ. ಹಾಗಾಗಿ ನಾ ಇಂಡಿಕೇಟ್ ಮಾಡ್ತಾ ಸ್ಪೋರೋಜಿನಸ್ ಟಿಶ್ಯೂ ಇನ್ ಮೈಕ್ರೋಸ್ಪೊರಾಂಜಿಯಂ ಎಲ್ಲಿರುತ್ತೆ ಅಂತ ಗೊತ್ತಾಯ್ತು. ಯಾವಾಗ ಸ್ಪೋರೋಜಿನಸ್ ಟಿಶ್ಯೂ, ಇಲ್ಲಿ ಕಾಣಿಸ್ತಿದೆಯಲ್ಲ ಸ್ಪೋರೋಜಿನಸ್ ಟಿಶ್ಯೂ,
ಮೆಚುರೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಆಗುತ್ತೆ, ಅಂದ್ರೆ ಡೆವಲಪ್ಮೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಆಗುತ್ತೆ. ದ ಪ್ರೊಡ್ಯೂಸಸ್ ದಿ, ಯಾರನ್ನ ಪ್ರೊಡ್ಯೂಸ್ ಮಾಡುತ್ತೆ ಅಂದ್ರೆ ಪಿ ಎಂ ಸಿ. ಪಿ ಎಂ ಸಿ ಅಂದ್ರೆ ಪೋಲನ್ ಮದರ್ ಸೆಲ್ ಏನ್ ಮಾಡುತ್ತೆ, ಪ್ರೊಡ್ಯೂಸ್ ಮಾಡುತ್ತೆ. ಸ್ಪೋರೋಜೆನಸ್ ಟಿಶ್ಯೂ ಯಾವಾಗ ಮೆಚುರೇಷನ್ ಅಲ್ಲಿ ಹೋಗುತ್ತೆ, ದ ಫಾರ್ಮ್ಸ್ ದಿ ಪೋಲನ್ ಮದರ್ ಸೆಲ್ ಏನ್ ಮಾಡ್ತು, ಪ್ರೊಡ್ಯೂಸ್ ಮಾಡ್ತು. ಅಥವಾ ಇನ್ನೊಂದು ನೇಮ್ನ ಕರಿತೀವಿ ಅಂದ್ರೆ ಮೈಕ್ರೋಸ್ಪೋರ್ ಮದರ್ ಸೆಲ್ ಏನ್ ಮಾಡ್ತು, ಪ್ರೊಡ್ಯೂಸ್ ಮಾಡ್ತು. ಈಗ ಸೆಕೆಂಡ್ ಒನ್ ಆಯ್ತು, ಫಸ್ಟ್ ಸ್ಪೋರೋಜೆನಸ್ ಟಿಶ್ಯೂ, ಸೆಕೆಂಡ್ ಒನ್ ಈಸ್ ಪೋಲನ್ ಮದರ್ ಸೆಲ್ ಆರ್ ಮೈಕ್ರೋಸ್ಪೋರ್ ಮದರ್ ಸೆಲ್ ಏನಾಯ್ತು, ಫಾರ್ಮೇಷನ್ ಆಯ್ತು. ಈ ಪೋಲನ್ ಮದರ್ ಸೆಲ್ ವಿಚ್ ಈಸ್ ಅಂಡರ್ ಗೋ ಯಾವ ಡಿವಿಷನ್ ಅಂದ್ರೆ ಮಿಯೋಸಿಸ್. ಮಿಯೋಸಿಸ್ ಅಂದ್ಕೂಡಲೆ ರಿಡಕ್ಷನಲ್ ಸೆಲ್ ಡಿವಿಷನ್ ಅಂತೇಳಿ ಕರಿತೀವಿ. ಓಕೆ, ಪೋಲನ್ ಮದರ್ ಸೆಲ್ ಮಿಯೋಸಿಸ್ ಅಲ್ಲಿ ಪಾರ್ಟಿಸಿಪೇಟ್ ಆಗ್ತದೆ. ಪೋಲನ್ ಮದರ್ ಸೆಲ್ ವಿಚ್ ಈಸ್ ಅಂಡರ್ ಗೋ ಮಿಯೋಸಿಸ್ ದ ಪ್ರೊಡ್ಯೂಸಸ್ ನಿಮಗೆ ಗೊತ್ತಿದೆ ಮಿಯೋಸಿಸ್ ಆದ್ಕೂಡಲೆ ಎಷ್ಟು ಡಾಟರ್ ಸೆಲ್ ಬರಬೇಕಂದ್ರೆ ಫೋರ್ ಡಾಟರ್ ಸೆಲ್ಸ್ ಬರಬೇಕು. ಒನ್ ಟೂ ತ್ರೀ ಫೋರ್ ಡಾಟರ್ ಸೆಲ್ಸ್ ಏನಾಗುತ್ತೆ, ಫಾರ್ಮ್ ಆಗುತ್ತೆ. ಬಟ್ ದಟ್ ಫೋರ್ ಡಾಟರ್ ಸೆಲ್ ವಿಚ್ ಆರ್ ಪ್ರೆಸೆಂಟ್ ಇನ್ ಕ್ಲಸ್ಟರ್, ಕ್ಲಸ್ಟರ್ ಮ್ಯಾನರ್ ಅಲ್ಲಿ ಒಟ್ಟಿಗೆ ಇರುತ್ತೆ. ದಟ್ಸ್ ವೈ ದೇ ಆರ್ ಕನ್ಸಿಡರ್ ಆಸ್ ಎ ಮೈಕ್ರೋಸ್ಪೋರ್ ಟೆಟ್ರಾಡ್ ಅಂತೇಳಿ ಕರಿತೀವಿ. ಮೈಕ್ರೋಸ್ಪೋರ್ ಟೆಟ್ರಾಡ್ ಅಂತೇಳಿ ಕರಿತೀವಿ. ಈಗ ಮೈಕ್ರೋಸ್ಪೋರ್ ಟೆಟ್ರಾಡ್ ಫಾರ್ಮೇಷನ್ ಆಗಿದೆ. ಯಾರಿಂದ ಫಾರ್ಮೇಷನ್ ಆಗಿರೋದಂದ್ರೆ ಪೋಲನ್ ಮದರ್ ಸೆಲ್ ಇಂದ ಫಾರ್ಮೇಷನ್ ಆಗಿದೆ. ಯಾವ ಡಿವಿಷನ್ ಮೂಲಕ ಅಂದ್ರೆ ಮಿಯೋಸಿಸ್ ಮೂಲಕ ಏನಾಗಿದೆ, ಫಾರ್ಮೇಷನ್ ಆಗಿದೆ. ಓಕೆ, ನೆಕ್ಸ್ಟ್ ನೋಡಿ, ಮೈಕ್ರೋಸ್ಪೋರ್ ಟೆಟ್ರಾಡ್ ಏನ್ ಫಾರ್ಮೇಷನ್ ಆಗಿದೆ, ಇಲ್ಲೊಂದು ಪಾಯಿಂಟ್ ಇದೆ ನೋಡಿ. ಆಂಥರ್ ಮೆಚ್ಯೂರ್ ಅಂಡ್ ಡಿಹೈಡ್ರೇಟ್ಸ್ ದಿ ಮೈಕ್ರೋಸ್ಪೋರ್ ಡಿಸೋಸಿಯೇಟ್ ಫ್ರಮ್ ಈಚ್ ಅದರ್ ಅಂಡ್ ಮೆಚ್ಯೂರ್ ಇನ್ ಟು ಪೋಲನ್ ಗ್ರೈನ್ಸ್. ಪೋಲನ್ ಗ್ರೈನ್ಸ್ ಆಗಿ ಏನಾಗುತ್ತೆ, ಮೆಚ್ಯೂರ್ ಆಗುತ್ತೆ. ಇಲ್ಲಿ ನೋಡಿ, ಕ್ಲಸ್ಟರ್ಸ್ ಅಲ್ಲಿ ಪ್ರೆಸೆಂಟ್ ಇದೆ. ಈ ಕ್ಲಸ್ಟರ್ಸ್ ಅಲ್ಲಿ ಇರುವಂತಹ ಪೋಲನ್ ಟೆಟ್ರಾಡ್ ಎಲ್ಲಿರುತ್ತಂದ್ರೆ ಆಂಥರ್ನ ಒಳಗಡೆ ಇದೆ. ಓಕೆ, ಯಾವಾಗ ಆಂಥರ್ ಮೆಚ್ಯೂರ್ ಆಗ್ತಾ ಇದೆ, ಮೆಚ್ಯೂರ್ ಆಗ್ತಿದ್ದಾಗ ಏನಾಗುತ್ತೆ, ಆಂಥರ್ ಬಿಕಮ್ ಡಿಹೈಡ್ರೇಟ್ಸ್. ಯಾವಾಗ ಡಿಹೈಡ್ರೇಟ್ಸ್ ಆಗುತ್ತೆ, ಪ್ರತಿ ಮೈಕ್ರೋಸ್ಪೋರ್ ಟೆಟ್ರಾಡ್ಸ್ ಅಲ್ಲಿ ಇರುವಂತಹ ಸೆಲ್ಸ್ ಏನಾಗುತ್ತೆ, ಸಪರೇಟ್ ಆಗುತ್ತೆ, ಸಪರೇಟ್ ಆಗಿ ಅಂಡ್ ದೇ ಆರ್ ಡೆವಲಪ್ಡ್ ಇನ್ ಟು ಪೋಲನ್ ಗ್ರೈನ್ಸ್ ಆಗಿ ಏನಾಗುತ್ತೆ, ಡೆವಲಪ್ ಆಗುತ್ತೆ. ಅಂಡ್ ದಟ್ ಪ್ರೋಸೆಸ್ ಇಸ್ ಕನ್ಸಿಡರ್ ಆಸ್ ಎ ಮೈಕ್ರೋಸ್ಪೋರೋಜೆನಿಸಿಸ್ ಅಂತೇಳಿ ಏನ್ ಮಾಡ್ತೀವಿ, ಕರಿತೀವಿ. ಓಕೆ, ಇದು ನಮ್ಮ ಟಾಪಿಕ್ ಅಲ್ಲಿ ಇರುವಂತಹ ಮೂರನೇ ಟಾಪಿಕ್ ಇದು. ಓಕೆ, ನೀಟಾಗಿ ನೋಡ್ಕೊಳ್ಳಿ. ಫಸ್ಟ್ ಇದ್ದಿದ್ದು ಸ್ಪೋರೋಜೆನಸ್ ಟಿಶ್ಯೂ. ಸ್ಪೋರೋಜೆನಸ್ ಟಿಶ್ಯೂ ಎಲ್ಲಿದೆ ಅಂದ್ರೆ ಪೋಲನ್ ಸ್ಯಾಕ್ ಒಳಗೆ ಪ್ರೆಸೆಂಟ್ ಇತ್ತು. ಸ್ಪೋರೋಜೆನಸ್ ಟಿಶ್ಯೂ ಅಂತ ಬರೀತೀರಂದ್ರೆ ಎ ಸ್ಪೆಷಲೈಸ್ಡ್ ಹೋಮೋಜಿನಸ್ ಸೆಲ್ಸ್ ಪ್ರೆಸೆಂಟ್ ಇನ್ ಪೋಲನ್ ಸ್ಯಾಕ್ ಅಂತೇಳಿ ಕರಿತೀವಿ. ಯಾವಾಗ ಸ್ಪೋರೋಜಿನಸ್ ಟಿಶ್ಯೂ ಮೆಚುರೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಆಗುತ್ತೆ, ದೇ ಫಾರ್ಮ್ಸ್ ದಿ ಪೋಲನ್ ಮದರ್ ಸೆಲ್ ಏನ್ ಮಾಡ್ತು, ಫಾರ್ಮ್ ಮಾಡ್ತು. ಅಂಡ್ ದೀಸ್ ಪೋಲನ್ ಮದರ್ ಸೆಲ್ ಅಂಡರ್ ಗೋ ಮಿಯೋಸಿಸ್, ದ ಪ್ರೊಡ್ಯೂಸಸ್ ಕ್ಲಸ್ಟರ್ಸ್ ಆಫ್ ಸೆಲ್, ದಟ್ ಒನ್ ಇಸ್ ಕನ್ಸಿಡರ್ ಆಸ್ ಎ ಮೈಕ್ರೋಸ್ಪೋರ್ ಟೆಟ್ರಾಡ್ಸ್ ಅಂತೇಳಿ ಕರಿತೀವಿ. ಯಾವಾಗ ಆಂಥರ್ ಮೆಚ್ಯೂರ್ ಆಗುತ್ತೆ, ದೇ ಆರ್ ಡಿಹೈಡ್ರೇಟ್ಸ್ ಅಂಡ್ ಈಚ್ ಮೈಕ್ರೋಸ್ಪೋರ್ಸ್ ಆರ್ ಸಪರೇಟ್ ಅಂಡ್ ದೇ ಆರ್ ಡೆವಲಪ್ಡ್ ಇನ್ ಟು ಪೋಲನ್ ಗ್ರೈನ್ಸ್ ಏನಾಯ್ತು, ಫಾರ್ಮೇಷನ್ ಆಯ್ತು. ಈ ಪ್ರೋಸೆಸ್ಗೆ ನಾವೇನಂತ ಕರಿತೀವಿ ಅಂದ್ರೆ ಮೈಕ್ರೋಸ್ಪೋರೋಜೆನಿಸಿಸ್ ಅಂತೇಳಿ ಕರಿತೀವಿ. ಈಗ ನೋಡಿ ಡೆಫಿನೇಷನ್. ಡೆಫಿನೇಷನ್ ಅಬ್ಸರ್ವ್ ಮಾಡ್ತೀರಂದ್ರೆ ದಿ ಪ್ರೋಸೆಸ್ ಆಫ್ ಫಾರ್ಮೇಷನ್ ಆಫ್ ಮೈಕ್ರೋಸ್ಪೋರ್ ಆರ್ ಪೋಲನ್ ಗ್ರೈನ್ಸ್ ಫ್ರಮ್ ಪೋಲನ್ ಮದರ್ ಸೆಲ್ ಥ್ರೂ ದಿ ಮಿಯೋಸಿಸ್ ಇಸ್ ಕಾಲ್ಡ್ ಮೈಕ್ರೋಸ್ಪೋರೋಜೆನಿಸಿಸ್ ಅಂತೇಳಿ ಕರಿತೀವಿ. ಅಂದ್ರೆ ಡೆಫಿನೇಷನ್ ವೈಸ್ ನೋಡಿದರೆ ಪೋಲನ್ ಮದರ್ ಸೆಲ್ ಇದ್ದಾರೆ, ಯಾರಿಂದ ಬಂದಿರೋದಂತ ಗೊತ್ತಿದೆ ನಿಮಗೆ. ಪೋಲನ್ ಮದರ್ ಸೆಲ್ ಯಾವ ಡಿವಿಷನ್ ಅಲ್ಲಿ ಪಾರ್ಟಿಸಿಪೇಟ್ ಆಗುತ್ತೆ, ಮಿಯೋಸಿಸ್. ಮಿಯೋಸಿಸ್ ಆದ ಕೂಡಲೇ ದ ಪ್ರೊಡ್ಯೂಸಸ್ ದಿ ಪೋಲನ್ ಗ್ರೈನ್ಸ್, ದಟ್ ಪ್ರೋಸೆಸ್ ಇಸ್ ಕಾಲ್ಡ್ ಮೈಕ್ರೋಸ್ಪೋರೋಜೆನಿಸಿಸ್. ದಟ್ ಈಸ್ ದಿ ಡೆಫಿನೇಷನ್. ದಿ ಪ್ರೋಸೆಸ್ ಆಫ್ ಫಾರ್ಮೇಷನ್ ಆಫ್ ಮೈಕ್ರೋಸ್ಪೋರ್ ಆರ್ ಪೋಲನ್ ಗ್ರೈನ್ಸ್ ಫ್ರಮ್ ಪೋಲನ್ ಮದರ್ ಸೆಲ್ ಥ್ರೂ ದಿ ಮಿಯೋಸಿಸ್ ಇಸ್ ಕಾಲ್ಡ್ ಮೈಕ್ರೋಸ್ಪೋರೋಜೆನಿಸಿಸ್ ಅಂತೇಳಿ ಮಾಡ್ತೀವಿ, ಇಂಡಿಕೇಟ್ ಮಾಡ್ತೀವಿ. ದಿಸ್ ಇಸ್ ಅಬೌಟ್ ದಿ ಮೈಕ್ರೋಸ್ಪೋರೋಜೆನಿಸಿಸ್ ಅಂತೇಳಿ ಕರಿತೀವಿ.